ಮದಗೊಂಡ ಬಂದಿ ಹುಟ್ಟಿ ಅಮ್ಮೋಗಿ ಅವತಾರ ತೊಟ್ಟಿ ಮದಗೊಂಡ ಬಂದಿ ಹುಟ್ಟಿ ಅಮ್ಮೋಗಿ ಅವತಾರ ತೊಟ್ಟಿ ಹುಟ್ಟಿ ದೂರ ಮಂದ್ರೂಪ ಬಿಟ್ಟಿ ಮುಮ್ಮೆಟ್ಟ ಗುಡ್ದಾಗ ಹೋಗಿ ಕುಂತಿದಿ ಮಠ ಒಂದ ಕಟ್ಟಿ ಹುಟ್ಟಿ ದೂರ ಮಂದ್ರೂಪ ಬಿಟ್ಟಿ ಮುಮ್ಮೆಟ್ಟ ಗುಡ್ದಾಗ ಹೋಗಿ ಕುಂತಿದಿ ಮಠ ಒಂದ ಕಟ್ಟಿ ತಾಯಿ ತಂದೆ ಬಾಳಿದ್ರು ಕಾಷ್ಟಿ ಸಾಲಿಗೆ ಹೋಗಂತ ನಿನ್ನ ಕೈಯಾಗ ಕೊಟ್ಟಾರ ಪಾಟಿ ನಿಂತ ನೋಡಿದಿ ಮಣಸಿದ ಮುತ್ಯನ ಮೂರ್ತಿ ಡೊಳ್ಳ ಬಾರಿಸಿ ಮಾಡ್ತಿದ್ದೆ ಆರ್ತಿ ನಿಂತ ನೋಡಿದಿ ಮಣಸಿದ ಮುತ್ಯನ ಮೂರ್ತಿ ಡೊಳ್ಳ ಬಾರಿಸಿ ಮಾಡ್ತಿದ್ದೆ ಆರ್ತಿ ಬೀಸಿ ಒಗದಿ ಗುಡಿಯಾಗ ಪಾಟಿ ಗೆಳೆಯರ ಜೋಡಿ ಆಡತ್ತಿದಿ ಪಲ್ಲಕ್ಕಿ ಕಟ್ಟಿ ಬೀಸಿ ಒಗದಿ ಗುಡಿಯಾಗ ಪಾಟಿ ಗೆಳೆಯರ ಜೋಡಿ ಆಡತ್ತಿದಿ ಪಲ್ಲಕ್ಕಿ ಕಟ್ಟಿ ಸಣ್ಣ ಹುಡುಗರದು ಕಡಿತಿತ್ತು ಹೊಟ್ಟಿ ಡಾಂಬರ್ ಗುಳಿಗೆ ಮಾಡಿ ಅವರಿಗೆ ತಿಲ್ಲಕ್ಕೆ ಕೊಟ್ಟಿ ನಿನ್ನಲ್ಲಿ ಇತ್ತು ಎಂಥ ಶಕ್ತಿ ಹೊಟ್ಟಿ ಕಡ್ತಾ ಆಯ್ತು ಶಾಂತಿ ನಿನ್ನಲ್ಲಿ ಇತ್ತು ಎಂಥ ಶಕ್ತಿ ಹೊಟ್ಟಿ ಕಡ್ತಾ ಆಯ್ತು ಶಾಂತಿ ಡೊಳ್ಳಿನ ಪದ ಹಾಡುತ್ತ ಹೊಂಟಿ ನಿತ್ಯ ಒಂದು ಹೊಸ ಹೊಸ ಮಾಡುತ್ತ ದಾಟಿ ಡೊಳ್ಳಿನ ಹಾಡ ಹಾಡುತ್ತ ಹೊಂಟಿ ನಿತ್ಯ ಒಂದು ಹೊಸ ಹೊಸ ಮಾಡುತ್ತ ದಾಟಿ ಗೂಳಿ ಮುತ್ಯಾಗನ ಬೆಟ್ಟಿ ಉಪದೇಶ ಮಾಡಿ ನಿಮ್ಮ ಕೊರಳಗ ಲಿಂಗೊಂದು ಕಟ್ಟಿ ಸಿದ್ಧಶ್ರೀ ಬರ್ದಿರಿ ಗ್ರಂಥ ಶಿರ್ವಳ ಮಠದಾಗ 6 ತಿಂಗಳ ಕುಂತ ಸಿದ್ಧಶ್ರೀ ಬರ್ದಿರಿ ಗ್ರಂಥ ಶಿರ್ವಳ ಮಠದಾಗ 6 ತಿಂಗಳ ಕುಂತ ಯಾ ದೇವರದು ಬರಿಲಿಲ್ಲ ಕೊಟ್ಟಿ ಅಮ್ಮಗ ಸಿದ್ಧನ ಮ್ಯಾಲ ಇಟ್ಟಿರಿ ಒಂದೇ ನಿಷ್ಠಿ ಯಾ ದೇವರದು ಬರಿಲಿಲ್ಲ ಕೊಟ್ಟಿ ಅಮ್ಮಗ ಸಿದ್ಧನ ಮ್ಯಾಲ ಇಟ್ಟಿರಿ ಒಂದೇ ನಿಷ್ಠಿ ಮುತ್ಯನ ಬೆಟ್ಟಿಗೆ ಮುಮ್ಮೆಟ್ಟಕ್ಕೆ ಹೊಂಟಿ ಅಮ್ಮಗ ಸಿದ್ಧನ ಪಾದ ಹೋಗಿ ಹಿಡ್ದಿರಿ ಗಟ್ಟಿ ಗುಡ್ದಾಗ ಕಟ್ಟಿರಿ ಸಿದ್ಧಾಶ್ರಮ ಅದಕ್ಕೆ ಅಂದ್ರು ಮುಕ್ತಿಧಾಮ ಗುಡ್ದಾಗ ಕಟ್ಟಿರಿ ಸಿದ್ಧಾಶ್ರಮ ಅದಕ್ಕೆ ಅಂದ್ರು ಮುಕ್ತಿಧಾಮ ಭಕ್ತರು ಉಂಡಾರ ತುಂಬುತ್ತಾನ ಹೊಟ್ಟಿ ನೀವು ಶಿಷ್ಯರ ಗಳಿಸಿರಿ ಕೋಟ್ಯನ ಕೋಟಿ ಭಕ್ತರು ಉಂಡಾರ ತುಂಬುತ್ತಾನ ಹೊಟ್ಟಿ ನೀವು ಶಿಷ್ಯರ ಗಳಿಸಿರಿ ಕೋಟ್ಯನ ಕೋಟಿ ಕವಿಗಳು ಮಾಡಿ ಇಟ್ಟಿರಿ ಒಟ್ಟಿ ಶಬ್ದಾಗ ಹಾಡತ್ತಿದ್ರಿ ನುಣದಂಗೆ ಗಂಟಿ ಸಂಚಾರ ಮಾಡಿರಿ ತೋಂಡು ಜೀಪ ಭಕ್ತರ ಮನೆ ಒಳಗೆ ಹಚ್ಚಿರಿ ದೀಪ ಸಂಚಾರ ಮಾಡಿರಿ ತೋಂಡು ಜೀಪ ಭಕ್ತರ ಮನೆ ಒಳಗೆ ಹಚ್ಚಿರಿ ದೀಪ ನಿಮ್ಮ ಶರೀರ ನೀನೇ ಸುಟ್ಟಿ ಭಕ್ತರೆಲ್ಲ ತಲೆ ಮ್ಯಾಲಿಟ್ಟಾರ ಬಂಗಾರ ಕಿರೀಟಿ ನಿನ್ನ ಶರೀರ ನೀನೇ ಸುಟ್ಟಿ ಭಕ್ತರೆಲ್ಲ ತಲೆ ಮ್ಯಾಲಿಟ್ಟಾರ ಬಂಗಾರ ಕಿರೀಟಿ ಬಾದ್ಮಿಗಾಯ್ತು 2ನೇ ಚಟ್ಟಿ ದೇವರಿಗೆ ದುಡಿದು ದೇವರ ಪಾದ ಸೇರಿ ಬಿಟ್ಟಿ ಬಾದ್ಮಿಗಾಯ್ತು 2ನೇ ಚಟ್ಟಿ ದೇವರಿಗೆ ದುಡಿದು ದೇವರ ಪಾದ ಸೇರಿ ಬಿಟ್ಟಿ ಔಜಿ ಊರಿಗೆ ಬಂದ್ರಿ ಬಹಳ ಹೌದು ಮಾಸ್ತರ್ನ ಮನಸ್ಸು ಸರಳ ಔಜಿ ಊರಿಗೆ ಬಂದ್ರಿ ಬಹಳ ಹೌದು ಮಾಸ್ತರ್ನ ಮನಸ್ಸು ಸರಳ ಅಪ್ಪು ಗೌಡ ಕವಿ ಹಿಂಗ ಕಟ್ಟಿ ಹಾಡಿ ಹೇಳನ ಮದಗೊಂಡ ಮುತ್ಯನ ಪಾದಿಗೆ ಮುಟ್ಟಿ ಅಪ್ಪು ಗೌಡ ಕವಿ ಹಿಂಗ ಕಟ್ಟಿ ಹಾಡಿ ಹೇಳನ ಮದಗೊಂಡ ಮುತ್ಯನ ಪಾದಿಗೆ ಮುಟ್ಟಿ ಸೋಸುವುದಿಲ್ಲ ಕೊಟ್ಟಿ ಸೇವೆ ಮಾಡಿರೋ ಗಟ್ಟಿ ಗೂಳಿ ಮುತ್ಯಾಗ ಸೋಸುವುದಿಲ್ಲ ಕೊಟ್ಟಿ ಸೇವೆ ಮಾಡಿರೋ ಗಟ್ಟಿ ಕಲಸ ತಾನು ಭಕ್ತಿಯ ರಾಟಿ ಕೊನೆಗೊಮ್ಮವಯ್ಯ ತಾನು ಸಾಗರ ದಾಟಿ ಪುಣ್ಯಾತ್ಮರೇ ಯಾವಾಗ ಸಾಗರ ಅಂತ ಹೇಳಿ ತಿಳಿದಿರಿ ಈ ಜಗತ್ತದೊಳಗೆ 3 ಸಾಗರ ಅಂತ ಹೇಳಿ ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜರು ಹೇಳ್ತಿರು ಒಂದು ಜಲಸಾಗರ ಒಂದು ಜನಸಾಗರ ಇನ್ನೊಂದು ಭವಸಾಗರ ಜಲಸಾಗರ ಮತ್ತು ಜನಸಾಗರ ಇದು ಏನರೇ ಮಾಡಿ ಅದ್ರದ್ದು ದಾಟ್ಲಕ್ಕೆ ಬರ್ತದೆ ಕಡ್ಯಕ್ಕಾಗ್ಲಿಕ್ಕೆ ಬರ್ತದೆ ಆದರೆ ಭವಸಾಗರ ದಾಟೋದು ಭಾಳ ಬೇರೆ ಅದು ಜಲಸಾಗರ ಒಳಗಿಂದ ಪಾರಾಗಬೇಕಾಗಿತ್ತಂದ್ರೆ ಇಸ್ಕೇರಿ ಕಲಿತು ಇಲ್ಲಾದ್ರೆ ಸಂಗಡಿಯರೆ ಕಟ್ಕೊಂಡು ಅದ್ರದ್ದು ಕಡ್ಯಕ್ಕಾಗ್ಲಿಕ್ಕೆ ಬರ್ತದೆ
ಆದರೆ ಜನಸಾಗರದೊಳಗೂ ಮಂದಿಗೆ ಒಂದು ಸುಳ್ಳರಿ ಹೇಳಿ ಖರೇರಿ ಹೇಳಿ ಅದರಂದ್ರೂ ಪಾರ ಆಗ್ಲಿಕ್ಕೆ ಬರ್ತದೆ. ಆದ್ರೆ ಭವಸಾಗರದೊಳಗಿಂದ ನಿನಗೆ ಕಡೆಯಕ್ಕಾಗಬೇಕಾಗಿತ್ತಂದ್ರೆ ಈ ಮನುಷ್ಯ ಜನ್ಮಕ್ಕೆ ಬಂದ ಬಳಿಕ ಗುರುನಾಥನ ಉಪದೇಶ ಇಲ್ಲದೆ ನಿನಗೆ ಕಡೆಗೆ ಹೋಗ್ಲಿಕ್ಕೆ ಬರೋಂಗಿಲ್ಲ. ಅದಕ್ಕೆ ಪರಮ ಪೂಜ್ಯ ನಮ್ಮ ಶಿರೊಳಗೆ ಹುಳಿ ಮುತ್ಯನಂಥವ್ರು ಮನ್ಮಿ ಮದಗೊಂಡ ಮಾರದರಂಥವ್ರು ಉಪದೇಶ ನಿಮ್ಗೆ ಆಯ್ತಂದ್ರೆ ಈ ಭವಸಾಗರದೊಳಗೊಂದು ಈ ಬಂಧನದೊಳಗೆ ಕಡೆಯಕ್ಕೆ ಆಗ್ತೇವನಂಥದ್ದು ಮಾತನ್ನು ಪರಿಯಾಗಿ ಹೇಳುತ್ತಾ ಬಂದಾರ. ಅದಕ್ಕೆ ಹುಳಿ ಮುತ್ಯನ ಮ್ಯಾಗ ಮದಗೊಂಡ ಮಾರದ್ರ ಪದ್ಯ ಮಾಡೋರಿಗೆ ಹೇಳ್ತಾರೆ, ಸೋಸೋದಿಲ್ಲ ಕೊಟ್ಟಿ ಸೇವೆ ಮಾಡ್ರೋ ಗಟ್ಟಿ, ಗೂಳಿ ಮುದ್ದೆಗೆ ಸೋಸೋದಿಲ್ಲ ಕೊಟ್ಟಿ ಸೇವೆ ಮಾಡ್ರೋ ಗಟ್ಟಿ, ಕಲಸತಾನೋ ಭಕ್ತಿಯ ರಾಟಿ ಕೊನೆಗೊಮ್ಮ ಒಯ್ಯತಾನೋ ಸಾಗರ ದಾಟಿ.